ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗೈತಿ. ಅದು ನಮ್ಮ ಹೆಲ್ತ್ ಬಗ್ಗೆ. ಅದನ್ನು ಹೇಳೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ನೆಗಡಿ ಕೆಮ್ಮು ಕಾಮನ್ ಆಗಿ ಬರ್ತೈತಿ ಎಲ್ಲರಿಗೂ. ಅದೇ ರೀತಿ ಅದು ನಾರ್ಮಲ್ ಆಗಿ ಹೋಗಂಗಿಲ್ಲ, ಭಾಳ ದಿವಸನೇ ಇರ್ತೈತಿ. ಆಮೇಲೆ ಎಷ್ಟು ನಮಗೆ ತ್ರಾಸ ಮಾಡಬೇಕು ಅಷ್ಟು ತ್ರಾಸ ಮಾಡಿನ ಹೋಗ್ತೈತಿ ಕೆಮ್ಮು ಆತಂದ್ರೆ ಅದ್ರ ಜೊತೆ ಕಫಾನು ಆಕೈತಿ. ಒಂಥರ ಗಂಟ್ಲಲ್ಲೆಲ್ಲ ಇಚ್ಚಿಂಗ್, ಏನೂ ನುಂಗಕ್ಕಾಗಂಗಿಲ್ಲ, ಒಂಥರ ನೋವು ಇರ್ತೈತಿ ಗಂಟ್ಲೆಲ್ಲ. ಆ ರೀತಿ ಕಫ ಕಟ್ಕೊಂಡು ಬಿಡ್ತೈತಿ. ಆಮೇಲೆ ಅದು ನೆಗ್ಲೆಕ್ಟ್ ಮಾಡಿದ್ರೆ ಯಾವ ರೀತಿ ಸಿವಿಯರ್ ಆಕೈತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. ನಾನಿವತ್ತು ಒಂದು ಸ್ವಂತ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡಕತ್ತೀನಿ. ನನಗೆ ಜಾಸ್ತಿ ನೆಗಡಿ ಕೆಮ್ಮು ಬರೋಂಗಿಲ್ಲ. ಬಂತು ಅಂತ ನೆಗಡಿ ಬರೋದು ಬಹಳ ರೇರ್. ಕೆಮ್ಮು ಒಂದು ಸ್ವಲ್ಪ ಬರ್ತಾ ಇರ್ತೈತಿ. ಆಯಿಲಿ ಫುಡ್ ಏನಾದರೂ ಜಾಸ್ತಿ ತಿಂದ್ರೆ, ಇಲ್ಲ ಕ್ಲೈಮೇಟ್ ಏನಾದರೂ ಚೇಂಜ್ ಆಯಿತು ಅಂದರೆ ಸ್ವಲ್ಪ ಕೆಮ್ಮು ಬರ್ತೈತಿ. ಬಂತು ಅಂತಂದ್ರೆ ನಾನು ಡಾಕ್ಟ್ರ್ ಹತ್ರ ಹೋಗ್ದಂಗೆ ನಂಗೆ ಆರಾಮಾಗೋದೇ ಇಲ್ಲ. ಹೇಳ್ಬೇಕಂದ್ರೆ ನಾನು ಸ್ಟಾರ್ಟಿಂಗ್ 2 ಡೇಸ್ ಮನೆಯೊಳಗೆ ಮನೆ ಮದ್ದುಗಳು ಏನಿರ್ತಾವಲ್ಲ, ಬೆಳ್ಳುಳ್ಳಿ ತಿನ್ನೋದಾಗಲಿ, ಶುಂಠಿ ಆಗಲಿ, ಆಮೇಲೆ ಕಷಾಯ ಮಾಡ್ಕೊಂಡು ಕುಡಿಯೋದಾಗಲಿ, ಅದೆಲ್ಲ ಟ್ರೈ ಮಾಡ್ತೀನಿ. ಆದರೆ ಏನೂ ಅದು ಯೂಸ್ ಆಗಂಗಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಲೇಬೇಕಾಕೈತಿ. ಡಾಕ್ಟ್ರ್ ಹತ್ರ ಹೋದಾಗ ಗೊತ್ತಲ್ರಿ, ಸಿರಪ್ ಕೊಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ. ಅದೆಲ್ಲ ನುಂಗಿ ಸಾಕಾಗಿ ಹೋಗ್ತೈತಿ. ನನಗೆ ಈ ಸಲ ಒಂದು ಏನು ಪರ್ಮನೆಂಟ್ ಸೊಲ್ಯೂಷನ್ ಅಂತಂದು ಹೇಳ್ಬೋದು. ಏನು ಸಿಕ್ಕೈತಿ ಅಂತಂದ್ರೆ ಇದು ಒಂದು ಆಯುರ್ವೇದಿಕ್ ಅಂದರೆ ನಾವು ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಹೋಗಿ ತೊಗೊಂಡು ಬರೋ ಅಂಥದ್ದಲ್ಲ. ಇದು ಒಂದು ಕಾಯಿದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇದೇ ಅದು. ಇದಕ್ಕೆ ಕರೆಕಾಯಿ ಅಂತಂದು ಕರೀತಾರೆ. ಅವರು ನನ್ನ ಫ್ರೆಂಡ್ ಕರೆಕಾಯಿ ಅಂತಂದು ಕರೀತಾರೆ ಇದಕ್ಕೆ. ಆ್ಯಕ್ಚುಲಿ ಇದ್ರ ಹೆಸರು ಏನಂತಂದು ಗೊತ್ತಿಲ್ಲ. ಇದನ್ನು ತಿಂದ್ರೆ ಭಾಳ ಒಳ್ಳೆಯದು ಇದು ಕೆಮ್ಮಿಗೆ. ಇದನ್ನ ಮುರಿದ್ಬಿಟ್ಟು ಇದ್ರೊಳಗೆ ಬೀಜ ಇರ್ತಾವೆ, ಅದನ್ನೆಲ್ಲ ತೆಗೆದುಬಿಟ್ಟು ಇದನ್ನ ತೊಗಟೆ ಅಷ್ಟೇ ತಿನ್ಬೇಕು. ಇನ್ನು ಹೆಂಗೆ ತಿನ್ಬೇಕು, ಹೆಂಗೆ ಯೂಸ್ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಈಗ. ನೋಡ್ರಿ, ಫುಲ್ ಒಣಗಿರ್ತೈತಿ ಇದು. ಈ ರೀತಿ ಓಪನ್ ಆಕೈತಿ. ಒಳಗಡೆ ಇದ್ರದ್ದು ಬೀಜ ಇರ್ತಾವೆ. ನೋಡಬೇಕು, ಇದು ನಾನು ಬೀಜ ಹಾಕಿ ಗಿಡ ಬೆಳೆಸ್ಬೇಕಂತ ಅಂದ್ಕೊಂಡೇನಿ. ಇದನ್ನ ನೋಡ್ರಿ, ಇಲ್ಲಿ ಈ ರೀತಿ ಬೀಜ ಇರ್ತಾವೆ, ಹುಟ್ಬೋದು ಇದು. ಆಮೇಲೆ ಇದು ತೊಗಟೆ ಏನಿರ್ತೈತಲ್ಲ, ಇದನ್ನು ತಿನ್ಬೇಕು ನಾವು. ಜಾಸ್ತಿ ಏನಿಲ್ಲ, ಇಷ್ಟಿಷ್ಟೇ. ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನಾನು, ಇಷ್ಟು ತಿಂದ್ರೆ ಸಾಕು. ಇದನ್ನು ಬಾಯಿಗೆ ಇಟ್ಕೊಂಡು ಸ್ವಲ್ಪ ಚೀಪಬೇಕು, ಆಮೇಲೆ ಅಗಿಬೇಕು. ಅಗ್ದು ರಸ ನುಂಗ್ಬೇಕು. ಆಮೇಲೆ ಅದ್ರ ತೊಗಟೆನೂ ನುಂಗ್ಬೋದು. ಈಗ ದೊಡ್ಡವರಾದ್ರೆ ತೊಗಟೆ ಎಲ್ಲ ನುಂಗ್ತೇವೆ, ಮಕ್ಕಳು ತೊಗಟೆ ನುಂಗಂಗಿಲ್ಲ. ಅವ್ರಿಗೆ ಬೇಕಂದ್ರೆ ಹಂಗೆ ಚೀಪಿ ಸ್ವಲ್ಪ ಅಗ್ದು ಅದರದ್ದು ರಸ ನುಂಗಿ ಆಮೇಲೆ ತೊಗಟೆನ ಉಗುಳ್ರಿ ಅಂತಂದು ಹೇಳ್ಬೋದು. ಇದು ಟೇಸ್ಟ್ ಹೆಂಗೈತೆ ಅಂತಂದ್ರೆ ಬೆಟ್ಟದ ನೆಲ್ಲಿಕಾಯಿ ಇರ್ತೈತೆ ನೋಡ್ರಿ, ಆ ರೀತಿ ಟೇಸ್ಟ್ ಐತಿ. ಸ್ಟಾರ್ಟಿಂಗ್ ಸ್ವಲ್ಪ ಕಹಿ ಅನಿಸ್ತೈತಿ, ಆಮೇಲೆ ಹೋಗ್ತಾ ಸ್ವೀಟ್ ಅಂತ ಅನ್ಸಕ್ಕೆ ಶುರು ಆಕೈತಿ. ಸೇಮ್ ನನಗಂತೂ ಬೆಟ್ಟದ ನೆಲ್ಲಿಕಾಯಿದ ಟೇಸ್ಟ್ ಅನ್ನಿಸ್ತು. ಇದನ್ನು ದಿನಕ್ಕೆ 2 ಸಲ ತಿಂದರೆ ಸಾಕು. ಇಷ್ಟಿಷ್ಟು ತೋರಿಸಿದ್ನಲ್ಲ, ಇಷ್ಟಿಷ್ಟು ತೊಗೊಂಡು ಬೆಳಗ್ಗೆ ಒಂದ್ಸಲಿ, ಮಧ್ಯಾಹ್ನ ಒಂದ್ಸಲಿ, ಇಲ್ಲ ರಾತ್ರಿ ಅಂತೂ ಕಂಪಲ್ಸರಿ ತಿನ್ನಲೇಬೇಕು. ರಾತ್ರಿ ಮಲ್ಕೊಳ್ಳೋವಾಗ ಒಂದ್ಸಲಿ ತಿನ್ನಿರಿ, ಭಾಳ ಚಲೋ ಎಫೆಕ್ಟ್ ಇರ್ತೈತಿ. ಜಾಸ್ತಿ ಕೆಮ್ಮು ಬರೋವಾಗ ಒಂದು ಸ್ವಲ್ಪ ಮುರ್ಕೊಂಡು ತಿಂದರೂ ನಡಿತೈತಿ. 2 ಟೈಮ್ ತಿನ್ಬೇಕಂತಂದಿಲ್ಲ, ನೀವು 3 ಸಲಿನಾದರೂ ತಿನ್ಬೋದು. ಜಾಸ್ತಿ ಕೆಮ್ಮಿದ್ರೆ ಒಂದು 4-5 ಸತಿನಾದರೂ ತಿನ್ಬೋದು. ಇಮಿಡಿಯೇಟಾಗಿ ಒಂದು 2 ಡೇಸ್ನಾಗ ಕೆಮ್ಮು ಆಮೇಲೆ ಗಂಟ್ಲು ನೋವು ಎಲ್ಲ ಕಡಿಮೆ ಆಕೈತಿ. ನನಗಂತೂ ಈ ಸಲ ಭಾಳ ಗಂಟ್ಲು ನೋವು ಬಂದಿತ್ತು. ಇನ್ನೇನು ಡಾಕ್ಟ್ರ್ ಹತ್ರ ಹೋಗಲೇಬೇಕು ಅನ್ನೋ ಸಿಚುವೇಶನ್ ಇತ್ತು ನನಗೆ. ಅಷ್ಟು ಕೆಮ್ಮು, ಆಮೇಲೆ ಒಂಥರ ಗಂಟ್ಲಲ್ಲಿ ಕಫ ಕಟ್ಕೊಂಡಂಗೆ ಆಗೋದು, ಹಿಂಗೆ ನುಂಗಕ್ಕೆ ಆಗ್ತಾ ಇರಲಿಲ್ಲ ನನಗೇನು. ಆ ರೀತಿ ಗಂಟ್ಲು ನೋವು ಬಂದಿತ್ತು. ಅದಕ್ಕೆ ನನ್ನ ಫ್ರೆಂಡ್ ಏನು ಹೇಳಿದ್ರು, ಅವ್ರು ಹೊಲ್ದಾಗ ಸಿಗ್ತಾವಂತೀವಿ, ಅವರು ತೊಗೊಂಡು ಬಂದಿದ್ರು ಸ್ವಲ್ಪ. ಅದರಲ್ಲಿ ನನಗೂ 1-2 ಕೊಟ್ಟರು. ಇದನ್ನು ತಿಂದು ನೋಡ್ರಿ, ಭಾಳ ಚಲೋ ಐತಿ ಅಂತಂದು ಹೇಳಿದ್ರು. ಅವರು ಬಿಜಾಪುರದವರು, ಅವ್ರ ಹೆಸರು ಶಿಲ್ಪಾ ಅಂತ ಹೇಳಿ. ಶಿಲ್ಪಾ ಅವ್ರಿಗೆ ಭಾಳ ಥ್ಯಾಂಕ್ಸ್ ರೀ ನಿಮ್ಗೆ ಇದು ಕೊಟ್ಟಿದ್ದಕ್ಕೆ. ನನಗೆ ಇಮಿಡಿಯೇಟ್ 4 ಡೇಸ್ನಾಗ ಕಫ ಎಲ್ಲ ಕಿತ್ಕೊಂಡು ಹೋಗ್ತದೆ. ನೀವು ರಾತ್ರಿ ತಿಂದು ಮಲ್ಕೊಂಡ್ರಿ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಕಫ ಎಲ್ಲ ಕಿತ್ತೋಗಿರ್ತದ. ಅಷ್ಟು ಇಫೆಕ್ಟಿವ್ ಆಗೈತಿ. ಯಾರಿಗೆ ಪದೇ ಕೆಮ್ಮು ಬರ್ತಿರ್ತೈತಲ್ಲ, ಡಾಕ್ಟ್ರ್ ಹತ್ರ ಹೋಗೋ ನೆಸಸರಿನೇ ಇಲ್ಲ. ಇದನ್ನು ತಿಂದರೆ ಸಾಕು, ಒಂದು 3-4 ಡೇಸ್ ಒಳಗೆ ಕಂಪ್ಲೀಟ್ ಹೋಗ್ತೈತಿ. ಆಮೇಲೆ ಭಾಳ ಕೆಮ್ಮಿದ್ರೆ 1 ವೀಕ್ ಒಳಗೆ ಕಂಟ್ರೋಲ್ ಆಕೈತಿ ನೋಡ್ರಿ. ಜಾಸ್ತಿ ದಿವಸ ಇರೋದೇ ಇಲ್ಲ. ಭಾಳ ಅಂದರೆ ಭಾಳ ಇಫೆಕ್ಟಿವ್ ಐತಿ. ನನಗಂತೂ ಭಾಳ ಚಲೋ ಅನಿಸೈತಿ. ಇದಕ್ಕೆ ಕರೆಕಾಯಿ ಅಂತ ಕರೀತಾರೆ. ಆದರೆ ಇದ್ರದ್ದು ಆ್ಯಕ್ಚುಲಿ ಹೆಸರು ಏನಂತ ನನಗೆ ಗೊತ್ತಿಲ್ಲ. ಆಮೇಲೆ ಇದಕ್ಕೆ ಏನಂತ ಕರೀತಾರೆ, ಇದ್ರ ಹೆಸರೇನು ಅಂತಂದು ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ.
ಆಮೇಲೆ ಇದು ಆಯುರ್ವೇದಿಕ್ ಅಂಗಡಿಯೊಳಗಾಗಲಿ ಅಥವಾ ಈಗ ಗಿಡಮೂಲಿಕೆಗಳು ಸಿಗ್ತಿರ್ತಾವೆ ಕೆಲವೊಂದು ಶಾಪಲ್ಲಿ, ಅಂತಲ್ಲಾದರೂ ಸಿಗ್ತಾ ಇತ್ತು, ನಿಮ್ಗೇನಾದರೂ ಗೊತ್ತಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ನನಗಷ್ಟೇ ಅಲ್ಲ, ಬೇರೆ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತಂದು ನಾನು ಈ ವಿಡಿಯೋ ಮಾಡಾಕತ್ತೀನಿ. ನಿಜವಾಗ್ಲೂ ನನ್ಗೆ ಇಷ್ಟು ದಿನದೊಳಗಂದ್ರೆ ಯಾವುದು ಈ ರೀತಿ ಕಡಿಮೆ ಟೈಮ್ ಒಳಗೆ ಕೆಮ್ಮು ಕಡಿಮೆ ಆಗಿದ್ದು, ಅದು ವಿದೌಟ್ ಮೆಡಿಸಿನ್ ಇಂಗ್ಲೀಷ್ ಔಷಧಿ ತೊಗೊಳೋದನ್ನು ಕಡಿಮೆ ಆಗಿದ್ದು ಅಂದ್ರೆ ಇದು ಫಸ್ಟ್ ಟೈಮ್. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ನಾನು ಇದ್ರ ಬಗ್ಗೆ ಸರ್ಚ್ ಮಾಡ್ತೀನಿ, ನೋಡ್ತೀನಿ ಇದಕ್ಕೆ ಏನಂತ ಕರೀತಾರೆ ಅಂತಂದು ಹೇಳಿ. ಆಮೇಲೆ ಹುಬ್ಬಳ್ಳಿ ಒಳಗೆ ಒಂದು ಅಂಗಡಿ ಐತಿ ದುರ್ಗದ ಬೈಲೊಳಗೆ, ಯಾವುದಂದ್ರೆ ಹೆಬಸೂರ್ ಅಂತಂದು ಹೇಳಿ, ಅಲ್ಲೇ ಸಿಗಬಹುದು ಅಂತ ಅನ್ನಿಸ್ತೈತಿ ನನಗೆ. ಈ ರೀತಿ ಇವು ಗಿಡಮೂಲಿಕೆಗಳು ಬೇರ್ಗಳು ಅಂತಂದೇನು ಇರ್ತಾವಲ್ಲ ಅಂಥವೆಲ್ಲ ಅಲ್ಲಿ ಸಿಗ್ತಿರ್ತಾವೆ. ನಾನು ಈ ಸಲ ರಜೆಗೆ ಹೋದಾಗ ಟ್ರೈ ಮಾಡಿ ನೋಡ್ತೀನಿ ಇದು ಅಲ್ಲಿ ಸಿಗ್ತೈತೇನೋ ಅಂತಂದು ಹೇಳಿ. ಆಮೇಲೆ ಇದ್ರದ್ದು ಬೀಜ ಹಾಕಿದ್ರೆ ಗಿಡನೂ ಹುಟ್ಬೋದು, ಅದಕ್ಕೆ ನಾನು ಗಿಡನೂ ಬೆಳ್ಸೋಕೆ ಟ್ರೈ ಮಾಡ್ತೀನಿ. ಇದರದ್ದು ಭಾಳ ನಮ್ಗೆ ಹೆಲ್ತಿಗೆ ಒಳ್ಳೇದೈತಿ, ನಮ್ಗೆ ಯೂಸ್ಫುಲ್ ಐತಿ ಅಂತಂದ್ರೆ ಬೆಳ್ಸಾಕೇನ್ರಿ ಒಂದು ಗಿಡನ, ಹೌದಿಲ್ಲ. ಇನ್ನೊಂದು ತೋರಿಸ್ತೇನೆ ನೋಡಿರಿ ನಿಮ್ಗೆ. ಇದು ಒಂಥರ ಅವರೆಕಾಯಿ ಟೈಪ್ ಇರ್ತೈತಿ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಬೀಜಗಳು ಇರ್ತಾವೆ, ಬ್ಲ್ಯಾಕ್ ಕಲರ್ ಇರ್ತೈತಿ, ಅಂದರೆ ಫುಲ್ ಡ್ರೈ ಆಗಿರ್ತೈತಲ್ಲ ಅವಾಗ ಬ್ಲ್ಯಾಕ್ ಆಗಿರ್ತೈತಿ ಇದು. ಇದನ್ನು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಎಲ್ಲರಿಗೂ ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಮನೆಯೊಳಗೂ ತೋರಿಸ್ರಿ, ಯಾರಿಗಾದ್ರೂ ಗೊತ್ತಿರಬಹುದಲ್ಲ. ಎಲ್ಲರಿಗೂ ಎಲ್ಲ ವಿಷಯನೂ ಗೊತ್ತಿರಲೇಬೇಕು ಅಂತಂದೇನಿಲ್ಲ. ಈಗ ಕೆಲವರು ಹೊಲಕ್ಕೆ ಹೋಗಿರ್ತಾರೆ ಹಳ್ಳಿಯೊಳಗೆಲ್ಲ, ಆಮೇಲೆ ಕೆಲವೊಬ್ರದ್ದು ನಿಮ್ಮದೇ ಹೊಲ ಇರ್ತೈತಿ, ಆದರೆ ನೀವು ನೋಡಿರಂಗಿಲ್ಲ, ಅದನ್ನು ಅಬ್ಸರ್ವ್ ಮಾಡಿರಂಗಿಲ್ಲ. ಇದು ನೋಡಿದ ಮೇಲೆ ಹೊಲಕ್ಕೆ ಹೋಗೋರಿಗೆ ತೋರಿಸ್ರಿ. ಇಲ್ಲ ನೀವು ಹೊಲಕ್ಕೆ ಹೋಗೋರಿದ್ರಿ ಅಂತಂದ್ರೆ ನೀವು ಹೋಗ್ರಿ, ಅಬ್ಸರ್ವ್ ಮಾಡಿರಿ ಈ ರೀತಿ ಕಾಯಿ ಎಲ್ಲಾದರೂ ಐತಾ ಅಂತಂದು ಹೇಳಿ. ಆಮೇಲೆ ಜಾಲಿ ಮರದ ಹತ್ರ ನೋಡ್ರಿ, ಇದು ಜಾಲಿ ಮರದ ಹತ್ರ ಬೆಳಿಬಹುದು ಅಂತ ನನಗೆ ಅನ್ನಿಸ್ತೈತಿ, ಒಂದು ಐಡಿಯಾ ಐತಿ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಐತಿ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಇದನ್ನು ಶೇರ್ ಮಾಡಿರಿ. ಯಾಕಂದರೆ ಇದ್ರ ಬಗ್ಗೆ ತಿಳ್ಕೋಬೇಕು, ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಾಗಬೇಕು, ಅದಕ್ಕೋಸ್ಕರ ಶೇರ್ ಮಾಡಿರಿ. ಆಮೇಲೆ ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬೈ ಬೈ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.